ನಮಸ್ತೆ ವೀಕ್ಷಕರೇ, ಮಗುವಿಗೆ ಕೆಮ್ಮು ಎಂದ ಕೂಡಲೇ ಮೆಡಿಕಲ್ ಶಾಪ್ಗೆ ಹೋಗಿ ಒಂದು ಕೆಮ್ಮಿನ ಸಿರಪ್ಪನ್ನು ತಗೊಂಡು ಬಂದು ನೀವು ಮಗುವಿಗೆ ಹಾಕ್ತೀರಾ. ಆದರೂ ಸಹ ಕೆಮ್ಮು ಕಂಟ್ರೋಲ್ ಆಗೋದಿಲ್ಲ. ಹಾಗೆ ಕೆಮ್ಮಿನ ಜೊತೆ ಕಫನೂ ತುಂಬ ಇರುತ್ತೆ. ಅದಕ್ಕೆ ಈ ಸಿರಪ್ ನಾನು ಈ ವಿಡಿಯೋದಲ್ಲಿ ತೋರಿಸೋ ಒಂದು ಸಿರಪ್ಪನ್ನು ಬಳಸಿ ಆ ಕೆಮ್ಮಿನ ಸಿರಪ್ ಜೊತೆ ಇಲ್ಲ ಅಂದರೆ ಬರೀ ಈ ಸಿರಪ್ಪನ್ನೇ ನೀವು ಆ ಮಗುವಿಗೆ ಹಾಕಿದ್ರೆ ಕಫ ಮತ್ತು ಕೆಮ್ಮು ಬೇಗ ನಿಂತೋಗುತ್ತೆ. ಈ ಸಿರಪ್ನ 1.5 2 ವರ್ಷದ ಮೇಲ್ಪಟ್ಟು ಮಗುವಿಗೆ ಬಳಸಬೇಕಾಗುತ್ತೆ. 1.5 ವರ್ಷದ ಒಳಗಿನ ಮಗುವಿಗೆ ಡ್ರಾಪ್ಸ್ ಬರುತ್ತೆ, ಅದನ್ನು ಯೂಸ್ ಮಾಡಬೇಕಾಗುತ್ತೆ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಸಿರಪ್ ಹೆಸರು ಅಜಾಕ್ಸ್ ಅಂತ. ಬಟ್ ಇದರಲ್ಲಿರೋ ಮೆಡಿಸನ್ ನೇಮ್ ಬಂದು ಅಜಿಥ್ರೊಮೈಸಿನ್. ಊಟ ಮಾಡಿಸಿದ ನಂತರ ಬಿಸಿ ನೀರು ಕುಡಿಸಿ, ನಂತರ ಈ ಸಿರಪ್ಪನ್ನು ಕುಡಿಸಿ. ಈ ಸಿರಪ್ಪನ್ನು ಕುಡಿಸಿದ ಮೇಲೆ ಯಾವುದೇ ರೀತಿ ಮತ್ತೆ ಏನೋ ಕುಡಿಸೋದಕ್ಕೆ ಹೋಗಬಾರ್ದು, ನೀರಾಗಲಿ ಆಮೇಲೆ ಏನಾದರೂ ಊಟನೇ ಆಗಲಿ ಯಾವುದು ಮಾಡಿಸೋದಕ್ಕೆ ಹೋಗಬಾರ್ದು. ಮಲಗುವ ಮುಂಚೆ ಈ ಸಿರಪ್ಪನ್ನು ಹಾಕಿಸಿ. ಹಾಗೆ 3 ವರ್ಷದ ಒಳಗಡೆ ಇದ್ದರೆ 2.5 ml ಹಾಕಿ, ಹಾಗೆ 3 ವರ್ಷದ ಮೇಲಿದ್ದರೆ 5 ml ಹಾಕಿ. ಈ ಸಿರಪ್ನ ಖಂಡಿತವಾಗ್ಲೂ ಅಜಿಥ್ರೊಮೈಸಿನ್, ಇದು ಬ್ರ್ಯಾಂಡ್ ಬಂದು ಅಜಾಕೋ. ಅಜಿಥ್ರೊಮೈಸಿನ್ ಇರೋ ಬೇರೆ ಯಾವುದೇ ಸಿರಪ್ ಹಾಕಿದ್ರೂ ಪರವಾಗಿಲ್ಲ, ಬಟ್ ಅಜಿಥ್ರೊಮೈಸಿನ್ ಮೆಡಿಸನ್ ಇರಬೇಕು. ಇದು ಕೆಮ್ಮು, ಕಫ ಮತ್ತು ಗಂಟಲಿನ ಯಾವುದೇ ಸಮಸ್ಯೆ ಇದ್ದರೂ ಬೇಗ ಕಂಟ್ರೋಲ್ ಆಗುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ವೀಕ್ಷಕರೇ. ನಿಮಗೆ ಮೆಡಿಕಲ್ನಲ್ಲಿ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರಶ್ನೆಗಳಿದ್ದರೂ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದಕ್ಕೆ ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.